ಒಂದು ಕಾಲದಲ್ಲಿ ಹೊಳೆಯುವ ಚಿಮ್ಮುವ ಕೊಳದಲ್ಲಿ ದೊಡ್ಡ ಕನಸುಗಳೊಂದಿಗೆ ಒಂದು ಪುಟ್ಟ ಹಸಿರು ಕಪ್ಪೆ ವಾಸಿಸುತ್ತಿತ್ತು. ಒಂದು ಪುಟ್ಟ ಹಸಿರು ಕಪ್ಪೆ ಇತರ ಎಲ್ಲಕ್ಕಿಂತ ಎತ್ತರಕ್ಕೆ ಜಿಗಿಯಲು ಬಯಸಿತು. ಮೊದಲಿಗೆ ಅದು ತುಂಬಾ ಎತ್ತರಕ್ಕೆ ಜಿಗಿಯಲು ಸಾಧ್ಯವಾಗಲಿಲ್ಲ. ಆದರೆ ಅದು ಪ್ರತಿದಿನ ಅಭ್ಯಾಸ ಮಾಡುತ್ತಲೇ ಇತ್ತು. ಅದು ದಣಿದಿದ್ದರೂ ಸಹ ಇತರ ಕಪ್ಪೆಗಳು ನಗುತ್ತಾ, ನೀವು ನಮ್ಮಷ್ಟು ಎತ್ತರಕ್ಕೆ ಎಂದಿಗೂ ಜಿಗಿಯುವುದಿಲ್ಲ ಎಂದು ಹೇಳಿದವು. ಆದರೆ ಪುಟ್ಟ ಕಪ್ಪೆ ಬಿಟ್ಟುಕೊಡಲಿಲ್ಲ. ಅದು ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿಯಲ್ಲಿ ಮಿನುಗುವ ನಕ್ಷತ್ರಗಳ ಕೆಳಗೆ ಅಭ್ಯಾಸ ಮಾಡಿತು. ಪ್ರತಿ ಬಾರಿ ಪುಟ್ಟ ಕಪ್ಪೆ ಹಾರಿದಾಗ ಅದು ಸ್ವಲ್ಪ ಹೆಚ್ಚು ತಳ್ಳಿತು ಮತ್ತು ಸ್ವಲ್ಪ ಹೆಚ್ಚು ಪ್ರಯತ್ನಿಸಿತು. ಒಂದು ದಿನ ಅದು ದೂರದಲ್ಲಿ ಒಂದು ಎತ್ತರದ ಬಂಡೆಯನ್ನು ನೋಡಿತು. ಅದು ತನ್ನಷ್ಟಕ್ಕೆ ತಾನೇ ಯೋಚಿಸಿತು, ನಾನು ಇದನ್ನು ಮಾಡಬಹುದು. ಪುಟ್ಟ ಕಪ್ಪೆ ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ದೊಡ್ಡ ಜಿಗಿತದೊಂದಿಗೆ ಹಿಂದಿಗಿಂತಲೂ ಎತ್ತರಕ್ಕೆ ಜಿಗಿದಿದೆ ಎತ್ತರದ ಬಂಡೆಯ ಮೇಲೆ ಇಳಿಯಿತು. ಇತರ ಕಪ್ಪೆಗಳು ವಿಸ್ಮಯದಿಂದ ನೋಡಿದವು. ನೀವು ಅದನ್ನು ಮಾಡಿದ್ದೀರಿ ಎಂದು ಅವರು ಹುರಿದುಂಬಿಸಿದರು. ಪುಟ್ಟ ಕಪ್ಪೆ ತನ್ನ ಬಗ್ಗೆ ಹೆಮ್ಮೆಯಿಂದ ಮುಗುಳ್ನಗುತ್ತಿತ್ತು. ಸಾಕಷ್ಟು ಅಭ್ಯಾಸ, ತಾಳ್ಮೆ ಮತ್ತು ನಿಮ್ಮ ಮೇಲಿನ ನಂಬಿಕೆಯಿಂದ ನೀವು ನಿಮ್ಮ ಮನಸ್ಸನ್ನು ಏನು ಬೇಕಾದರೂ ಮಾಡಬಹುದು ಎಂದು ಅದು ಕಲಿತಿತ್ತು. ಆ ದಿನದಿಂದ ಪುಟ್ಟ ಕಪ್ಪೆ ಇತರರನ್ನು ಪ್ರೋತ್ಸಾಹಿಸುತ್ತಾ, ಬಿಟ್ಟುಕೊಡಬೇಡಿ, ನಿಮ್ಮ ಮೇಲೆ ನಂಬಿಕೆ ಇಡಿ ಮತ್ತು ನೀವು ದೊಡ್ಡದನ್ನು ಸಾಧಿಸಬಹುದು.